ವೆಲ್ಕಮ್ ಟು ಮೈ ಸಿಸ್ಟರ್ ಮಿನಿ ವ್ಲಾಗ್. ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ಸೊ ಇವತ್ತು ನಮ್ಮ ಅಕ್ಕ ಸ್ವಲ್ಪ ಬ್ಯುಸಿ ಇದ್ರು ಅಂತೇಳಿ ಅವ್ರು ಮಿನಿ ವ್ಲಾಗ್ ನಾನು ಮಾಡ್ತಾಯಿದ್ದೀನಿ. ತೋಟಕ್ಕೆ ಹೋಗೋಣ ಅಂತ ನಮ್ಮ ಅಣ್ಣ ಮನೇಲಿದ್ದ ಅಂತ ಹೇಳ್ಬಿಟ್ಟು ತೋಟಕ್ಕೆ ಹೊರಟಿದ್ದೀವಿ. ನಾನು, ನಮ್ಮ ಅಜ್ಜ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ನಮ್ಮ ಆಂಟಿ ಮಗ, ನಮ್ಮ ಅಣ್ಣ, ನಾನು ಎಲ್ಲ ತೋಟಕ್ಕೆ ಹೊರಟಿದ್ವಿ. ಸೊ ಆ ಏರಿಯಾ ಫುಲ್ ತುಂಬ ಸೈಲೆಂಟಾಗಿತ್ತು. ಬಟ್ ನಾವೇ ಜೋರಾಗಿ ನಕ್ಕೊತ ಮಾತಾಡ್ಕೊತ ಆ ಏರಿಯಾದಲ್ಲಿ ಹೋಗ್ತಾ ಇದ್ವಿ. ಸೊ ನಮ್ಮ ಅಣ್ಣ ತುಂಬ ಸ್ಪೀಡಲ್ಲಿ ಓಡಿಸ್ತಾ ಇದ್ದ ಅಂತ ಹೇಳಿ ನಮ್ಮ ಅಜ್ಜ ಬೈತಾಯಿದ್ರು ನಿಧಾನಕ್ಕೆ ಹೋಗೋ ಅಂತ. ಸೊ ಇನ್ನೇನು ಸ್ವಲ್ಪ ದೂರ ಇತ್ತು ತೋಟ. ನಮ್ಮ ಅಜ್ಜ ಹಾಗೆ ಹುಲ್ ಕುಯ್ಕೊಂಬರೋಣ ಅಂತ ಬಂದರು. ನೋಡಿ ಗೈಸ್ ನಮ್ಮ ಅಜ್ಜ ಹೇಗಿದ್ದಾರೆ ಅಂತ ಹೇಳಿ. ಇನ್ನೇನು ಬಂದು ರೀಚ್ ಆದ್ವಿ. ನೋಡಿ ಗೈಸ್ ಮೊನ್ನೆ ತೋರಿಸಿದ್ದ ಹೊಳೆ ಕೆರೆಯಲ್ಲಿ ನೀರೇ ಇಲ್ಲ ಗೈಸ್. ಅವತ್ತು ಇದ್ದಿದ್ದಷ್ಟು ಹಂಗೆ ಇದೆ. ಸೊ ಇನ್ನೇನು ಬಂದು ಗದ್ದೆ ಹತ್ರ ರೀಚ್ ಆದ್ವಿ. ಯಾರೋ ದನ ಬಿಟ್ಬಿಟ್ಟಿದ್ರು ಗದ್ದೆಯಲ್ಲಿ. ಸೊ ನಮ್ಮ ಅಜ್ಜ ಅದಕ್ಕೆ ಬೈತಾಯಿದ್ರು, ಜಗಳ ಮಾಡ್ತಾಯಿದ್ರು. ನಾವಿಲ್ಲ ಅಂದರೆ ಸಾಕು ಗೈಸ್ ದನ ಎಲ್ಲ ಬಿಟ್ಬಿಡ್ತಾರೆ. ನೋಡಿ ಗೈಸ್ ಮಾವಿನಕಾಯಿ ಕಳ್ತನ ಮಾಡೋಕ್ಕೆ ಬಂದ್ವಿ. ನಮ್ಮ ಅಜ್ಜ ಒಂದ್ಸಲಿ ಟ್ರೈ ಮಾಡಿದ್ರು, ಅವರಿಗೂ ಕೂಡ ಬರಲಿಲ್ಲ, ಮಾವಿನಕಾಯಿ ಬೀಳಲಿಲ್ಲ. ಸೊ ಆದರೂ ಕೂಡ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಕ್ಕನ ಮಗ ಅಯ್ಯೋ ಅಂತ ಹೇಳ್ತಿದ್ದಾನೆ. ನಮ್ಮ ಆಂಟಿ ಮಗ ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ದಾನೆ. ಸೊ ಒಂದೆರಡೆಲ್ಲ ಹೊಡೆದ, ಅದೆಲ್ಲ ಹೋಳೋಳಾಗಿ ಬಂತು. ಅದನ್ನೆಲ್ಲ ಹಂಗೆ ತಕ್ಕೊತಾ ಇದ್ರು. ನಮ್ಮ ಅಜ್ಜ ನೋಡಿ ಗೈಸ್ ಹೊಡಿತಿದ್ದಾರೆ, ಬೀಳಲಿಲ್ಲ. ಸೊ ಈಗ ನೋಡಿ ನಾನು ಟ್ರೈ ಮಾಡ್ತಿದ್ದೀನಿ, ಅದು ಕೂಡ ಬೀಳಲಿಲ್ಲ. ಸೊ ನಕ್ಕೊಂತ ನಿಂತ್ಕೊಂಡಿದ್ದೀನಿ ಗೈಸ್. ಅದನ್ನ ಸೊ ಇಲ್ಲಿ ನೋಡಿ ನಮ್ಮ ಅಣ್ಣ ಹೊಡಿತಾ ಇದ್ದಾನೆ. ಸೊ ಬಿದ್ವು ನೋಡಿ ಗಾಯ್ಸ್ ಎರಡು. ಸೊ ನಾನು ಆರಿಸ್ಕೊಳಕ್ಕಂತ ಓಡೋಗ್ತಾ ಇದ್ದೀನಿ. ಸೊ ನೋಡಿ ಎಷ್ಟೊಂದು ನೋಡ್ಕೊಂಡು ಬಂದುಬಿಟ್ವಿ, ಅದು ಕಳ್ತನ ಮಾಡ್ಕೊಂಡು ಬಂದಿದ್ದೀವಿ. ನನ್ನ ತಮ್ಮ ನೋಡಿ ಅಲ್ಲಿ ತಿಂತಾ ಇದ್ದಾನೆ, ಸಿಕ್ಕಿದ್ದೆ ಚಾನ್ಸು ಅಂತ ಹೇಳ್ಬಿಟ್ಟು ಸಿಕ್ತು ಅಂತ. ನೋಡಿ ಅರ್ಧ ಇರೋದನ್ನೆಲ್ಲ ಹೆಂಗೆ ಕಚ ಅಂತ ತಿಂತಾ ಇದ್ದಾನೆ ಮಂಗನ ಥರ. ನೋಡಿ ಗೈಸ್ ನಾನೆಲ್ಲ ಆರಿಸ್ಕೊಂಡು ಬರ್ತಾ ಇದ್ದೀನಿ. ನೋಡಿ ಗೈಸ್ ನನ್ನ ತಮ್ಮ ಹೇಗೆ ತಿಂತಿದ್ದಾನೆ ಅಂತ. ನೋಡಿ ನಮ್ಮ ಅಣ್ಣ ಹೊಡೆದ, ಅಯ್ಯೋ ತಲೆ ಮೇಲೆ ಬಿದ್ದುಬಿಡುತ್ತೆ ಅಂತ ಅಂದ್ಕೊಂಡು ದೂರ ಓಡೋಗ್ಬಿಟ್ಟೆ. ನೋಡಿ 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 ಎಲ್ಲ ಬಾರಿಸ್ಕೊಂಡು ನೋಡಿ ಎಲ್ಲಿ ಎಷ್ಟು ತುಂಬ ಸಿಕ್ಕಿತ್ತು. ನಮ್ಮ ಅಜ್ಜನ ಟುವಾಲಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ನೋಡಿ ಗೈಸ್ ಈಗ ನಮ್ಮ ಅಣ್ಣ ಮತ್ತೆ ಹೊಡಿತಾ ಇದ್ದಾನೆ. ಆರಿಸ್ಕೊಂಡೆಲ್ಲ ಹಿಡ್ಕೊಂಡು ಬಂದ್ವಿ. ಸೊ ನೋಡಿ ಮತ್ತೆ ಹೊಡಿದ, ಮತ್ತೆ ಬಿತ್ತು. ಎಷ್ಟೊಂದು ಗೈಸ್ ಮಕ್ಕಳು ಬಂದಾಗಿಂದ ಅಂತೂ ಮನೇಲೇ ಇಲ್ಲ ಗೈಸ್. ನೋಡಿ ಇಲ್ಲಿ ಮೊನ್ನೆನೂ ಅಷ್ಟೇ ತುಂಬ ಕಿತ್ಕೊಂಡು ಹೋಗಿದ್ದೀವಿ. ಇವತ್ತು ಬಂದು ಹೊಡಿತಾ ಇದ್ದೀವಿ. ಅವರು ಓನರಿಗೆ ಗೊತ್ತಾಯ್ತು ಅಂದರೆ ನಮಗೆ ಅಟ್ಟಾಡ್ಸ್ಕೊಂಡು ಹೊಡಿತಾರೆ ಗಾಯ್ಸ್. ನೋಡಿ ಹೆಂಗೆ ಕಿತ್ಕೊಂಡು ಬರ್ತಾ ಇದ್ದೀವಿ ದಿನಾನು. ನೋಡಿ ನಮ್ಮ ತಮ್ಮ ಚೆನ್ನಾಗಿದೆ ತಿನ್ನು ಅಂತ ಹೇಳ್ತಿದ್ದಾನೆ. ಸೊ ಎಷ್ಟು ಹೊಡ್ಕೊಂಡು ಕರ್ಕೊಂಡು ನೋಡಿ ಅವ್ನು ಟೇಸ್ಟ್ ಬೇರೆ ನೋಡ್ತಿದ್ದಾನೆ ಒಂದು. ಅದು ಚೆನ್ನಾಗಿಲ್ಲ ಅಂತ ಒಗಾಸ್ದ ನೋಡಿ ಗಾಯ್ಸ್. ಸುಮ್ಮನೆ ತಿಂದು ಒಗಾಸ್ ಬಂದಿದ್ದೀವಿ ಗಾಯ್ಸ್ ಹಂಗಂಗೆ. ಅಷ್ಟು ಮಾವಿನಕಾಯಿ ಆ ಮರದಲ್ಲಿ. ನೋಡಿ ನಾನು ನೋಡಿ ಮುಖ. ಈಗ ನಾನು ಒಂಚೂರು ಟೇಸ್ಟ್ ಮಾಡೋಣ ಅಂತ ನೋಡಿ ಗೈಸ್ ತಿಂದೆ. ಚೆನ್ನಾಗೇ ಇರಲಿಲ್ಲ, ಹುಳಿ ಇತ್ತು. ಈಗ ತಿಂದು ಟೇಸ್ಟ್ ನೋಡಾಯಿತು. ಇವಾಗ ನೋಡಿ ನಮ್ಮ ಅಣ್ಣ ಅತ್ಲಾಗ ತಲೆ ಕೆಟ್ಟಿ ಅತ್ತೆ ಬಿಡ್ತೀನಿ ಮರನ ಅಂತ ಅತ್ತ ಅಲ್ಲೆಲ್ಲ ಕೆಂಪು ಇರ್ಬೇಕು ಗೈಸ್, ದೊಡ್ಡ ಅದೆಲ್ಲ ಕಚ್ತಾ ಇತ್ತು. ಆದರೂ ಕೂಡ ನಮ್ಮ ಅಣ್ಣ ಬಿಡಲಿಲ್ಲ. ಹತ್ತದ ನೋಡಿ ನಮ್ಮ ತಮ್ಮ ಎಲ್ಲ ನಿಂತ್ಕೊಂಡಿದ್ದಾರೆ. ಹಂಗೂ ಅತ್ತ ನೋಡಿ ಗೈಸ್ ಎಲ್ಲ ಹತ್ತುತ್ತಾ ಇದ್ದಾನೆ. ಭಯ ಎಲ್ಲ ನೋಡಿ ಅಲ್ಲಿ ಕಿತ್ತಿ ಕೆಳಗೆ ಹೋಗಿಸ್ತಾ ಇದ್ದಾನೆ. ನೋಡಿ ಗೈಸ್ ಎಷ್ಟು ನೋಡಿ ಗೈಸ್ ಹೆಂಗೆ ಬೀಳಿಸ್ತಾ ಇದ್ದಾನೆ ಅಂತ. ಎಲ್ಲ ಕಿತ್ತು ಕೆಳಗೆ ಹಾಕ್ತಿದ್ದ. ಸ್ವಲ್ಪ ಎಲ್ಲ ಬೆಂಡ್ ಆಗ್ತಾ ಇದ್ವು ಎಲ್ಲ. ಹಂಗೂ ಕೆಳಗಡೆ ಹಿಡ್ಕೊಂಡು ಕ್ಯಾಚ್ ಮಾಡೋಣ ಅಂತ ನೋಡಿದ್ವಿ. ಅವ್ನು ತುಂಬ ಫೋರ್ಸಲ್ಲಿ ಕಿತ್ತಾಕ್ತಿದ್ದಿಂದ ಹಿಡ್ಕೊಳ್ಳೋಕೆ ಕ್ಯಾಚ್ ಮಾಡೋಕ್ಕಾಗಲಿಲ್ಲ. ಬಟ್ ಎಲ್ಲ ಕೆಳಗಡೆ ಬಿದ್ದಿತ್ತು. ಎಲ್ಲ ಕೂಡ ಆರಿಸ್ಕೊಂಡು ಬಂದ್ವಿ. ನೋಡಿ ಗೈಸ್ ಅಲ್ಲಿ ಇರುವೆ ಬೇರೆ ಕಚ್ಚುತ್ತಾ ಇತ್ತು ನಮ್ಮ ಅಣ್ಣಂಗೆ. ಬಟ್ ಆದರೂ ಅವನು ಎಲ್ಲ ಕಟ್ ಮಾಡಿ ಕೆಳಗಡೆ ಉದುರಿಸ್ದ. ಸೊ ಎಷ್ಟು ಹೋಗ್ಕೊಂಡು ಗಾಯ್ಸ್ ತುಂಬ ಗೊಂಚಲು. ಮೊನ್ನೆ ಕೂಡ ನಾವು ಎಷ್ಟೊಂದು ಕಿತ್ಕೊಬಂದ್ರು, ಇನ್ನೂ ಕೂಡ ತುಂಬಾ ಇದ್ವು ಅಲ್ಲಿ. ಸೊ ನಮ್ಮ ಅಕ್ಕವ್ರು ಬಂದಾಗಿಂದ ಬರೀ ಇದೇ ಕಿತಾಪತಿ ಮಾಡ್ತಾಯಿದ್ವಿ ಎಲ್ಲರ ಗದ್ದೆಲ್ಲೂ. ನೋಡಿ ಎಷ್ಟು ಇದೆ ಅಂತ. ಪಾಪ ಕಷ್ಟಪಟ್ಟು ನಮ್ಮ ಅಣ್ಣ ಕೀಳ್ತಾ ಇದ್ದ ಮರದ ಮೇಲೆ ನಿಂತ್ಕೊಂಡು. ನೋಡಿ ಎಷ್ಟೊಂದಿದೆ ಅಂತ. ನೋಡಿ ಅಲ್ಲಿ ಹೆಂಗೆ ಕಿತ್ತಿ ಹಾಕ್ತಿದ್ದಾನೆ. ಆದರೂ ಕೂಡ ನಗಾಡ್ತಾ ಇದ್ದಾನೆ, ನಮಗೆಲ್ಲ ನಗಿಸ್ತಾ ಇದ್ದ. ನೋಡಿ ಎಷ್ಟು ಇರುವೆ ಹೆಂಗೆ ಕೆರ್ಕೊತಾ ಇದ್ದಾನೆ ಅಂತ. ನೋಡಿ ಇವಾಗ ಬೇರೆ ಕೊಂಬೆಗೆ ಹತ್ತುತ್ತಾ ಇದ್ದಾನೆ. ಸೊ ಅಲ್ಲೂ ಕೂಡ ತುಂಬಾ ಬೀಳಿಸ್ತಾ ಇದ್ದ. ನೋಡಿ ಅಲ್ಲಿ ಕಾಲೆಲ್ಲ ಕೆರ್ಕೊತ
ಕೀಳಿಸ್ತಾ ಎಷ್ಟು ಗೊಂಚಲು ತುಂಬ ಗೊಂಚಲು ಇತ್ತು. ಬಟ್ ನಮ್ಮ ಕೈಯಲ್ಲಿ ಎಷ್ಟಾಯಿತು ಅಷ್ಟು ನಾವು ಕಿತ್ಕೊಂಡು ಬಂದ್ವಿ. ನೋಡಿ ಎಷ್ಟು ಕೀಳ್ತಾ ಇದ್ದಾನೆ ಅಂತ. ಕೊಂಬೆ ಎಲ್ಲ ಬೇರೆ ಅಷ್ಟೊಂದು ಗಟ್ಟಿ ಇರಲ್ಲ ಗೈಸ್, ಅದಕ್ಕೆ ಭಯ. ನೋಡಿ ಗೈಸ್, ನಾನು ಕೋಲ್ ಕೊಡು ಅಂತ ಹೇಳ್ದ. ಕೋಲ್ ಕೊಡೋಕ್ಕೆ ಟ್ರೈ ಮಾಡಿದ್ರೆ ಅದು ಇನ್ನೊಂದು ಮರಕ್ಕೆ ಹೋಗಿ ಸಿಕ್ಕಾಕೊಳ್ತು. ಸೊ ಆದರೂ ನೋಡಿ ಗೈಸ್ ಹೆಂಗೆ ಬೀಳಿಸ್ತಾ ಇದ್ದಾನೆ ಇಷ್ಟೊಂದು. ನೋಡಿ ಗೈಸ್, ನೋಡಿ ಇದರಲ್ಲಿ ಇವಾಗ ಅನ್ಸುತ್ತೆ ನೋಡಿ ಇವಾಗ. ಸೊ ಸಾಕು ಅಂತ ಹೇಳ್ತಾ ಇದ್ದೀವಿ ನಾವು, ಬಟ್ ಆದರೂ ಕೇಳ್ತಾ ಇಲ್ಲ ಗೈಸ್. ಸೊ ನೋಡಿ ನಾನು ನಮ್ಮ ಅಕ್ಕನ ಮಗಂಗೆ ಎಲ್ಲ ಕ್ಯಾಚ್ ಮಾಡ್ತಾ, ಅವ್ರು ಬಂದುಬಿಟ್ರೆ ಹಿಡ್ಕೊಂಡ್ಬಿಡ್ತಾರೆ. ಯಾರೋ ಹೋಯ್ ಅಂತ ಕೂಗಿದ ಸೌಂಡ್ ಬೇರೆ ಕೇಳಿಸ್ಬಿಡ್ತು. ಸೊ ಬೇಗ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ನಾನು ಈ ಕಡೆ ನಿಂತ್ಕೊಂಡು ನಮ್ಮ ಅಕ್ಕನ ಮಗಂಗೆಲ್ಲ ಕ್ಯಾಚ್ ಮಾಡ್ತಾ ಇದ್ದೆ. ಅವನ್ನೆಲ್ಲ ಟುವಾಲ್ಗೆ ಹಿಡ್ಕೊತಾ ಇದ್ದ. ಸೊ ನೋಡಿ ಅಲ್ಲಿ ಇನ್ನೇನು ನಮ್ಮಣ್ಣ ಇಳಿತಾ ಇದ್ದಾನೆ ಕೆಳಗಡೆ. ಎಷ್ಟು ತುಂಬ ಒಣಗೋಗಿರುವಂತಹ ಕಡ್ಡಿಗಳೆಲ್ಲ ಇದ್ವು, ಅದನ್ನೆಲ್ಲ ಬೀಳ್ಸ್ಕೊತ ನೋಡಿ ಅಲ್ಲಿ. ನಾನು ಈಗ ಅಡಿಕೆ ಹಿಡಿತಾರಲ್ಲ ಗಾಯ್ಸ್, ಆ ಥರ ಹಿಡಿಯೋಣ ಅಂತ ಟ್ರೈ ಮಾಡಿದ್ವಿ ನಾನು ನನ್ನ ತಮ್ಮ. ಬಟ್ ಅದು ಒಂದು ಕ್ಯಾಚ್ ಮಾಡಿದೆ, ಲಾಸ್ಟಿಗೆ ಬಿಡಲಿಲ್ಲ. ನೋಡಿ ಗಾಯ್ಸ್, ಒಂದು ಕ್ಯಾಚ್ ಮಾಡಿ ಖುಷಿಯಾಗಿ ಕೂಗ್ಬಿಟ್ಟೆ ಜೋರಾಗಿ. ಸೊ ನೋಡಿ ಇಲ್ಲಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ಮ ತಮ್ಮ ಎಲ್ಲ ಇಟ್ಟು ಎಲ್ಲ ನೋಡಿ ಅಲ್ಲಿ ಎಷ್ಟೊಂದಿದೆ ಅಂತ ಟುವಾಲಲ್ಲಿ. ಸೊ ಫಸ್ಟು ಟುವಾಲಲ್ಲೆಲ್ಲ ಇಟ್ಕೊಂಡ್ವಿ, ಬೇಗ ತಗೊಂಡೋಗಿ ಇಡು ಅಂತ ಹೇಳಿ ನಮ್ಮ ತಮ್ಮಂಗೆ ಎಲ್ಲ ಕಟ್ಟಿ ಕೊಡ್ತಾ ಇದ್ದೆ. ಸೊ ಆರಿಸಿದ್ದೆಲ್ಲ ಎಲ್ಲೆಲ್ಲಿ ಬಿದ್ದಿತ್ತು ಅಲ್ಲೆಲ್ಲ ನಮ್ಮ ಅಕ್ಕ ಮತ್ತು ನಮ್ಮ ಅಣ್ಣ ಎಲ್ಲ ತಗೊಂಡ್ಬಂದು ಹಾಕ್ತಾಯಿದ್ರು. ಆದರೂ ಆ ಟವಲಿಂದ ಕಟ್ಟದ್ದೆಲ್ಲ ಕೆಳಗಡೆ ಬೀಳ್ತಾ ಇದ್ವು. ಸೊ ಬಿದ್ದಿದ್ದೆಲ್ಲ ನಾನು ಹಿಂದೆಯಿಂದ ಆರಿಸ್ಕೊಂಡು ಹೋಗ್ತಾ ಇದ್ದೆ. ಸೊ ಇನ್ನೇನೆಲ್ಲ ಮುಗೀತು ಅನ್ನೋಷ್ಟರಲ್ಲಿ ನೋಡಿ ಅಲ್ಲಿ ಫಸ್ಟ್ ಕಿತ್ತಿದ್ವಲ್ಲ ಗೈಸ್, ಅದು ಆರಿಸ್ಕೊಂಡಿರೋದು ಎಲ್ಲ ನೋಡಿ ಎಷ್ಟು ಒಂದು ಚೀಲ ತುಂಬ ಕಿತ್ಕೊಂಡು ಉಪ್ಪಿಕಾಯಿ ಹಾಕದೆ ಇನ್ನೇನೆಲ್ಲ ತಗೊಂಡು ನಮ್ಮ ಅಣ್ಣನ ಕೈಯಲ್ಲಿ ಕೊಟ್ಟು ಕಳಿಸಿದ್ವಿ. ಬಟ್ ಅದು ಅವನ ಕೈಯಲ್ಲಿ ಇಟ್ಕೊಳಕ್ಕಾಗಲಿಲ್ಲ, ಬೀಳಿಸ್ದ ಅಲ್ಲಿ ಮುಂದೋಗಿ. ಸೊ ನೋಡಿ ತುಂಬ ಸೊಳ್ಳೆ ಬೇರೆ ಕಾಟ ನಮ್ಮ ತೋಟದಲ್ಲಿ. ಸೊ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಚೀಲದಲ್ಲಿ ಹಾಕ್ತಾ ಇದ್ವಿ. ನಾನು, ನಮ್ಮ ಅಣ್ಣ, ನಮ್ಮ ತಮ್ಮವರೆಲ್ಲ, ನಮ್ಮ ತಮ್ಮ ದೊಡ್ಡ ತಮ್ಮ ಚೀಲ ಇಟ್ಕೊಂಡಿದ್ದ, ನಮ್ಮ ಅಕ್ಕನ ಮಗ ತಲೆ ಕೆರ್ಕೊತಾ ಇದ್ದ, ಏನು ಇಷ್ಟೊಂದು ಕಿತ್ಕೊಂಡ್ಬಿಟ್ಟಿದ್ದೀವಿ ಅಂತ. ಸೊ ಇನ್ನೇನು ತಗೊಂಡು ಚೀಲದಕ್ಕೆ ಹಾಕಿ ಬರೋಣ, ಆಟೋದೊಳಗಿಡೋಣ, ಮತ್ತೆ ಯಾರು ಬಂದುಬಿಡ್ತಾರೆ ಅಂತ ಹೋಗ್ತಾ ಇದ್ವಿ ಗಾಯ್ಸ್. ಆಮೇಲೆ ನಮ್ಮ ತಮ್ಮನ ಹತ್ರ ಕೊಟ್ಟು ಕಳಿಸಿದ್ವಿ, ಆಟೋದಲ್ಲಿ ಇಟ್ವಾ ಅಂತ. ನಾವು ಹಾಗೆ ಇನ್ನೊಂದು ದೊಡ್ಡ ತೋಟ ಇದೆ ಹಿಂದ್ಗಡೆ. ಸೊ ಅಲ್ಲಿ ನಮ್ಮ ಅಜ್ಜ ಹುಲ್ ಕುಯ್ತಾ ಇದ್ರು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಮುಟ್ರು ಮನಿ ಅಂತೇಳಿ ಮುಳ್ಳಿರತ್ತೆ. ಸೊ ಆ ಮುಳ್ಳೆಲ್ಲ ಚುಚ್ಚಿಸ್ಕೊಳ್ತಾ ಹೋಗ್ತಾ ಇದ್ವಿ ನಾನು ನಮ್ಮ ಅಕ್ಕ ಇಬ್ಬರೇ. ಮುಟ್ರು ಮುನಿ ಗಿಡ ಅಂತ ಗೈಸ್ ನೋಡಿ, ಎಷ್ಟು ಮುಟ್ಟಿದ ತಕ್ಷಣ ಎಲ್ಲ ಬಾಡೋಗ್ತವೆ. ಮತ್ತೆ ಹಂಗೆ ವಾಪಸ್ ಬರಬೇಕಾದ್ರೆ ನೋಡಿದ್ರೆ ಮತ್ತೆ ಹಂಗೆ ಹರಡ್ಕೊಂಡಿರುತ್ತೆ ನೋಡಿ ಗೈಸ್. ಪೂರ್ತಿ ಚುಚ್ಚತ್ತೆ, ಬಟ್ ಆ ಎಲೆ ಎಲ್ಲ ಇರುತ್ತಲ್ಲ ಅದೆಲ್ಲ ಮುದ್ರಕೊಳ್ಳುತ್ತೆ. ಅದು ಮುಳ್ಳಿನ ಗಿಡ, ಬಟ್ ಆ ಲೀವ್ಸ್ ಎಲ್ಲ ಇರತ್ತಲ್ಲ, ಸೊ ಅದೆಲ್ಲ ಬಾಡೋಗುತ್ತೆ. ಸೊ ಇನ್ನೇನು ಮುಂದೆ ನಮ್ಮ ಅಜ್ಜ ಹುಲ್ ಕುಯ್ತಾ ಇದ್ರು, ನೋಡೋಣ ಅಂತೇಳಿ ಮುಂದೆ ಬರ್ತಾ ಇದ್ವಿ ದೊಡ್ಡ ತೋಟಕ್ಕಂತ. ನೋಡಿ ಗೈಸ್, ನಾನು ಮುಂದೆ ಹೋಗ್ತಾ ಇದ್ದೆ, ನಮ್ಮ ಅಕ್ಕ ಹಿಂದೆಯಿಂದ ವಿಡಿಯೋ ಮಾಡ್ತಾ ಇದ್ದಾಳೆ. ಬಾಳೆಕಾಯಿ ಗಿಡ ಎಲ್ಲ ಇದೆ. ಸೊ ನೋಡಿ, ನಾನೊಂದ್ಸಲಿ ಟ್ರೈ ಮಾಡೋಣ ಅಂತ ಹುಲ್ ಕುಯ್ತಾ ಇದ್ದೆ. ನಮ್ಮಪ್ಪ ಟ್ರೈನಿಂಗ್ ಕೊಟ್ಟಿದ್ರು. ನಮ್ಮಣ್ಣ, ನಮ್ಮ ಅಜ್ಜ ಕುಯ್ತಾ ಇದ್ರು. ನಮ್ಮಣ್ಣ ಮುಂದಿನ ತೋಟಕ್ಕೆ ಹೋಗಿದ್ರು ಅವರೆಲ್ಲ, ನಾನು ಹಿಂದೆಯಿಂದ ಕುಯ್ತಾ ಇದ್ದೀನಿ ನೋಡಿ ಗಾಯ್ಸ್. ಸೊ ನಾನು ಸ್ವಲ್ಪ ಕುಯ್ಕೊಂಡೆ, ನಮ್ಮ ಅಜ್ಜ ಕೂಡ ಕೊಯ್ತಾ ಇದ್ರು. ನಮಗೇನಷ್ಟು ಪರ್ಫೆಕ್ಟಾಗಿ ಬರಲ್ಲ ಗೈಸ್, ಮೇಲೆ ಹಂಗೆ ಕುಯ್ಕೊತಾ ಇದ್ದೆ. ಸೊ ನಮ್ಮ ಅಜ್ಜ ನೋಡಿ ಕೈಯಲ್ಲೇ, ಅವ್ರಿಗೆ ತುಂಬ ಟ್ರೈನಿಂಗ್ ಕುಯ್ಯೋಕ್ಕಿಲ್ಲ. ಸೊ ನಮ್ಮ ಅಜ್ಜ ಕೈಯಲ್ಲೇನೆ ಕುಯ್ಕೊತಾ ಇದ್ರು ನೋಡಿ ಗೈಸ್, ಕುಡ್ಲೆ ಯೂಸ್ ಮಾಡ್ತಿಲ್ಲ ಅವರು. ಸೊ ಕೈಯಲ್ಲೇ ಎಲ್ಲ ಹೇಳ್ಕೊಂಡ್ರು. ಸೊ ಒಂದು ಸಣ್ಣ ಚಾನಲ್ ಇದೆ ನಮ್ಮ ಗದ್ದೆ, ನೆಕ್ಸ್ಟ್ ಇನ್ನೊಂದು ಗದ್ದೆಗೆ ಹೋಗ್ಬೇಕಲ್ಲ. ಸೊ ಆ ಜಾಗದಲ್ಲಿ ಒಂದು ಸಣ್ಣ ಚಾನಲ್ ಇದೆ. ಸೊ ಅಲ್ಲಿ ನೀರು ಹೋಗ್ತಾ ಇತ್ತು, ಸಣ್ಣಕ್ಕೆ ನೀರು ಹೋಗ್ತಾ ಇತ್ತು. ಅದನ್ನು ದಾಡ್ಕೊಂಡು ಇನ್ನೊಂದು ತೋಟಕ್ಕೆ ಹೋಗಬೇಕು. ಇದು ಕೇಸಿನ ಎಲೆ ಅಂತ, ದೊಡ್ಡ ಎಲೆ. ಸೊ ಇನ್ನೇನು ನಮ್ಮ ಅಕ್ಕಂಗೂ ಕೂಡ ಈ ಕಡೆ ದಾಟಿಸ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ ಗಾಯ್ಸ್, ಇನ್ನೂ ಮುಂದೆ ತೋಟ ಇದೆ, ನೋಡೋಣ ಹೇಗಿದೆ ಅಂತ ಹೇಳಿ. ಸೊ ನಮ್ಮ ಅಣ್ಣವ್ರು ಎಲ್ಲೋಗಿದ್ದಾರೆ ಅಂತ ಹೇಳ್ಕೊಂಡು ಮುಂದೆ ಅವ್ರಿಗೆ ಹುಡ್ಕೊತ ಹೋಗ್ತಾ ಇದ್ವಿ. ಅವ್ರು ಮುಂದೆ ತೋಟಕ್ಕೆ ಹೋಗಿದ್ರಲ್ಲ, ಸೊ ನಾವು ಕೂಡ ಹೋಗ್ತಾ.
ಸೊ ನೋಡಿ ಗೈಸ್ ತುಂಬ ಹುಲ್ಲಿದೆ, ತುಂಬ ಕಳೆ ಇದೆ, ಕಳೆ ಎಲ್ಲ ಓಡಿಸ್ಬೇಕು. ಸೊ ಅಪ್ಪ ದೇವಸ್ಥಾನಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಏನು ಕ್ಲೀನ್ ಮಾಡಿಸಿರ್ಲಿಲ್ಲ. ಅಪ್ಪ ಬಂದಮೇಲೆಲ್ಲ ಕ್ಲೀನ್ ಮಾಡ್ತಾರೆ. ಮುಂದೆ ಹೋಗ್ತಾ ಇದ್ವಿ, ಸಖತ್ ಸೊಳ್ಳೆ ಎಲ್ಲ ಕಡಿಸ್ಕೊಂಡು. ಇನ್ನೇನು ನಮ್ಮ ಅಣ್ಣವರೆಲ್ಲ ಸಿಕ್ಕಿದ್ರು, ಕಳೆದೋದವರೆಲ್ಲ ಸಿಕ್ಕಿದ್ರು. ಸೊ ಅವರಿಗೂ ಕೂಡ ಕರ್ಕೊಂಡು ಮತ್ತೆ ವಾಪಸ್ ಹೋದ್ವಿ. ಸೊ ನೋಡಿ ನಮ್ಮ ಅಕ್ಕನ ಮಗ ಎಲ್ಲ ಅವರು ಕೂಡ ಎಲ್ಲ ಸೊಳ್ಳೆ ಕಚ್ಚಿಸ್ಕೊಂತ ಕಾಲು ಕೈ ಎಲ್ಲ ಕೆರ್ಕೊಂತ ಇದ್ರು. ಸೊಳ್ಳೆ ಹೋಗೋಣ ಬನ್ನಿ ಅಂತ ಹೇಳ್ತಾ ಇದ್ದ ನಮ್ಮ ಅಕ್ಕನ ಮಗ. ಸೊ ಮತ್ತೆ ವಾಪಸ್ ಬರ್ತಾ ಇದ್ವಿ ಅವ್ರಿಗೆ ಕರ್ಕೊಂಡು. ನಮ್ಮ ಅಜ್ಜ ಈ ಸ್ಟೂಲ್ ಕುಯ್ದಿದ್ದಾರೆ ನೋಡ್ಕೊಂಡು ಕಟ್ಕೊಂಡು ಬರೋಣ, ಇನ್ನೇನು ಮನೆಗೆ ಹೋಗೋಣ ಅಂತ ಹೇಳಿ ಮತ್ತೆ ನಮ್ಮ ಅಣ್ಣ ನಿಂದೆ ಮತ್ತೆ ವಾಪಸ್ ಹೋಗ್ತಾ ಇದ್ವಿ ನಾನು ನಮ್ಮ ಅಕ್ಕ ಎಲ್ಲ. ಎಷ್ಟು ಚೆನ್ನಾಗಿದೆ ಹುಲ್ಲು ನೋಡಿ. ನಮ್ಮ ಊರಲ್ಲಿ ಸ್ವಲ್ಪ ಕೂಡ ಹುಲ್ಲು ಸಿಗಲ್ಲ. ಇದೆಲ್ಲ ತೆಂಗಿನ ಮರ ಗಾಯ್ಸ್, ತೆಂಗಿನ ಮರ, ಅಡಿಕೆ ಮರ, ಹುಲ್ಲಿಗೆ ಬರ ಬಂದೈತೆ ನಮ್ಮೂರಲ್ಲಿ. ಗಿಡ ಎಲ್ಲ ಅಂತೂ ಸಖತ್ತಾಗಿದೆ ಗಾಯ್ಸ್. ಅದೆಲ್ಲ ಸೊಪ್ಪು ದನಕ್ಕೆ ಅದನ್ನೆಲ್ಲ ಕುಯ್ಕೊಂಡು ಬಂದು ನಾವು ಹಾಕ್ತೀವಿ. ಸೊ ನೋಡಿ ನೀರೊಳಗೆ ಇಳಿಬೇಡಿ ಅಂತ ಹೇಳಿದ್ರು ಕೂಡ ನಮ್ಮ ಅಣ್ಣ ಇಳಿದಿದ್ದ, ಅವ್ನ ಕಾಲು ಸಿಕ್ಕಾಕೊಂಡು ಬಿಟ್ಟಿತ್ತು ನೀರೊಳಗೆ. ನೋಡಿ ಗೈಸ್ ಮರ ಎಲ್ಲ ಹಂಗೂ ಕಾಲು ತಪ್ಪಿಸ್ಕೊಂಡು ಅವನು ಹೋದ. ಆಮೇಲೆ ನಾವು ಬಿಡ್ತೀವಿ, ಅವನು ಹೋಗಿದ್ದಾನೆ ಅಂತ ನಾವು ಹೋಗಲೇಬೇಕು, ನಮಗೂ ಆಟ ಬರುತ್ತೆ ಅಲ್ವಾ. ಸೊ ಅದನ್ನ ನೋಡ್ಕೊಂಡು ಬಿಟ್ಟು ನೆಕ್ಸ್ಟು ನಾವು ಕೂಡ ಇಳಿಯೋಣ ಅಂತ ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೆ. ಸೊ ನೋಡೋಣ ತಡಿ ಅಂತ ಆ ಕಡೆ ಈ ಕಡೆ ಯೋಚನೆ ಮಾಡ್ತಾ ಇದ್ವಿ, ನಮ್ಮದು ಕಾಲು ಸಿಕ್ಕಾಕೊಂಡ್ಬಿಟ್ರೆ ಅಂತ. ಹಂಗೂ ಬಿಡಲಿಲ್ಲ. ಆಮೇಲೆ ನಮ್ಮ ಅಕ್ಕನ ಮಗ ಹೋದ, ಅವನದು ಕಾಲು ಸಿಕ್ಕಾಕೊಂಡ್ಬಿಡ್ತು ನೀರೊಳಗೆ. ಸೊ ಅವನದು ಕೂಡ ಎತ್ಕೊಂಡು ನೀರೊಳಗೆ, ನಾನು ಕೂಡ ಬಿಡಲಿಲ್ಲ, ನಾನು ಮತ್ತೆ ಹಾರಿದ್ಬಿಟ್ಟೆ ನಮ್ಮ ಅಕ್ಕನ ಹೇಳ್ಕೊಂಡು. ನೋಡಿ ಇಲ್ಲದೆ ನಂದು ಕಾಲು ಸಿಕ್ಕಾಕೊಂಡು ಮಣ್ಣೆಲ್ಲ ಆಗಿತ್ತು ಸ್ಲಿಪ್ಪರ್ಗೆ ಅಂತ ಸ್ಲಿಪ್ಪರ್ ತೊಳ್ಕೊತಾ ಇದ್ದೆ ಅದೇ ನೀರಲ್ಲಿ. ನಮ್ಮ ಅಕ್ಕಂಗೂ ಇಳಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ನಮ್ಮ ಅಕ್ಕನೂ ಬಿಡಲಿಲ್ಲ, ನಮ್ಮ ಅಕ್ಕನೂ ಹಿಡಿದ್ಲು. ನೋಡಿ ಗಾಯ್ಸ್ ಸ್ವಲ್ಪನೇ ನೀರು, ತುಂಬ ಏನಿಲ್ಲ, ಸಣ್ಣ ಚಾನಲ್ ಅಲ್ವಾ, ಸ್ವಲ್ಪ ನೀರು, ಎನಿ ಟೈಮ್ ನೀರಿರಲ್ಲ, ಅವ್ರು ಬಿಟ್ಟಾಗಷ್ಟೇ ನೀರು. ನೋಡಿ ಸಣ್ಣ ಆಟ ಆಡ್ತಾ ಇದ್ವಿ. ಸೊ ಅವಾಗೆಲ್ಲ ಗಿಡದ್ದೆಲ್ಲ ವಿಡಿಯೋ ಮಾಡಿದ್ವಿ. ಗಿಡ ನೋಡ್ತಾ ಇದ್ರೇನೆ ಒಂಥರ ಖುಷಿ ಅಲ್ವಾ ನಮಗೆಲ್ಲ, ರೈತರಿಗೆಲ್ಲ. ನಿಮ್ಮ ಅಪ್ಪಂಗೆ ಇಷ್ಟ ಆದ್ಮೇಲೆ ನಾನು ತಗೊಂಡು ಏನು ಮಾಡ್ತೀಯಾ ನೋಡಿ, ಹಳ್ಳಿಗೆ ಜನ ಅಂದಮೇಲೆ ಅವರಿಗೆಲ್ಲ ಜಾಸ್ತಿ ಗಿಡ, ದನ, ಕರು ಮೇಲೆ ತುಂಬ ಇಷ್ಟ ಅಲ್ವಾ. ಸೊ ಗಿಡ ಎಲ್ಲ ನೋಡ್ಕೊಂಡು ಹಂಗೂ ಮೇಲೆ ಹತ್ತಿದ್ವಿ. ನಮ್ಮ ಅಣ್ಣವರೆಲ್ಲ ಬಿಟ್ಟೋಗ್ಬಿಟ್ರು ಅಂತ ತುಂಬ ಹೊತ್ತು ನೀರಲ್ಲಿ ಇರೋದು ಬೇಡ ಅಂದ್ಬಿಟ್ಟು ಮುಂದೆ ಒಂದು ಚಾನಲ್ ಸಿಗತ್ತೆ ಅಂತೇಳಿ ಹಂಗೆ ಹತ್ತಿದ್ವಿ. ನೋಡಿ ನಮ್ಮ ಚಾನಲ್ ನೀರು ಕಟ್ ಮಾಡಿರ್ತಾರೆ. ಮತ್ತೆ ನಾನು ಇಳಿದೆ ನೀರೊಳಗೆ, ಮಣ್ಣು ಹಾಕಿಬಿಟ್ಟಿತ್ತು ಕಾಲು ಅಂತ. ಮತ್ತೆ ನೀರಲ್ಲಿ ಇಳಿದು ಕಾಲನ್ನ ಮತ್ತೊಂದ್ಸಲಿ ತೊಳ್ಕೊಂಡ್ವಿ. ನಮ್ಮ ಅಕ್ಕನೂ ಕೂಡ ಶೂ ಒಳಗೆ ಮರಳೆಲ್ಲ, ನಮ್ಮ ಅಕ್ಕ ಶೂ ಹಾಕೊಂಡು ಬಂದ್ವಿ ಸೊಳ್ಳೆ ಕಚ್ಚಬಾರ್ದು ಅಂತ. ಬಟ್ ಆದರೂ ಶೂ ಒಳಗೆಲ್ಲ ಮಣ್ಣು ಹೋಗ್ಬಿಡ್ತು. ಸೊ ಮತ್ತೊಂದ್ಸಲಿ ಕಾಲು ತೊಳ್ಕೊಂಡು ಮುಂದೋದ್ರು ಕೂಡ ಮತ್ತೆ ಮಣ್ಣೆಲ್ಲ ಹತ್ತಿತ್ತು ಕಾಲಿಗೆ. ಸೊ ನೀವು ನೋಡಿ ಮತ್ತೆ ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಮುಖನೆಲ್ಲ ತೊಳ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ಮೇಲೆ ಹತ್ತಿದ್ವಿ ಗಾಯ್ಸ್. ನೋಡೋದೇ ಒಂದು ಖುಷಿ. ನೋಡಿ ಗಾಯ್ಸ್ ಸ್ವಲ್ಪ ಹುಲ್ಲು ಕುಯ್ಕೊಂಡಿದ್ದು ನಮ್ಮ ಅಕ್ಕ. ಅವಳಿಗೆ ಹುಲ್ಲು ಅಂದರೆ ತುಂಬ ಇಷ್ಟ, ಹುಲ್ಲು, ಗದ್ದೆ, ತೋಟ, ಅಡಿಕೆ ಅಂದರೆ ಅವಳಿಗೆ ತುಂಬ ಇಷ್ಟ. ಸೊ ಒಂದೆರಡು ಕಡ್ಡಿ ಹುಲ್ಲು ಕುಯ್ಕೊಂಡ್ರು ಅವಳು. ಅಷ್ಟು ಚೆನ್ನಾಗಿದೆ ಅಲ್ಲ ಅಂತ ನೋಡೋಕ್ಕಾಗಲೇ ಒಂದೆರಡು ಕಡ್ಡಿನ ಕೈಯಲ್ಲಿ ಹಿಡ್ಕೊಂಡು ಕಿತ್ಕೊಂಡು ಬಂದವಳು. ನಾನು ಹಂಗೆ ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ಗಾಯ್ಸ್ ನೀರೆಲ್ಲ ಕೊಳೆ ಮಾಡಿ ಅಷ್ಟು ಕ್ಲೀನಾಗಿತ್ತು, ನೀರನ್ನೆಲ್ಲ ಕೊಳೆ ಮಾಡಿಬಿಟ್ಟು ಅಷ್ಟು ಆಟ ಆಡಿದ್ವಿ ನೋಡಿ. ಸೊ ಇನ್ನೇನು ಹತ್ತಿ ಮತ್ತೆ ನಮ್ಮ ಅಣ್ಣವ್ರ ಹಿಂದೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ. ದನ ಕುರಿ ಎಲ್ಲ ಬಿಟ್ಬಿಟ್ರೆ ಚೆನ್ನಾಗಿ ತಿಂತವೆ. ಸೊ ಹಾಗೆ ನಾನು ಮುಂದೆ ಹಾಡು ಹೇಳ್ಕೊತ ಹೋಗ್ತಾ ಇದೆ. ಹಳ್ಳಿ ಹಾಡು ತಂದ ಅನ್ಕೊಂಡು ಮುಂದೆ ಹೋಗ್ತಾ ಇದ್ದೆ. ಸೊ ನಮ್ಮಣ್ಣ ಹಂಗೆ ಅಡಿಕೆ ಹಾಳೆ ಎಲ್ಲ ಎತ್ಕೊಂಡು ಬಾ ಅಂತ ಹೇಳ್ದ. ಸೊ ನೋಡಿ ನಮ್ಮ ಅಕ್ಕನ ಮಗ ಬೇಡ ಅಂದ್ರು, ಅಲ್ಲಿ ಏನೋ ಕಿತ್ಕೊಂಡು ಬರ್ತೀನಿ ತಡೀರಿ ಅಂತ ಹೋಗಿ ನಮ್ಮಣ್ಣ ಹುಲ್ಲಿನೊರೆ ಕಟ್ಟೋದು ನೋಡೋಕ್ಕಾಗಲಿ ಅಲ್ಲಿ ಹೋಗಿ ಬಾಳೆಕಾಯಿ ಮರದಲ್ಲಿ ಒಣಗಿರೋದನ್ನೆಲ್ಲ ಕೀಳ್ತಾ ಇದ್ದ. ನೋಡಿ ಗೈಸ್ ಹೆಂಗ್ ಕೀಳ್ತಾನೆ ಅಂತ ಇವಾಗ. ಸೊ ನೋಡಿ ಇವನು ಅವಾಗ್ಲಿಂದ ಹುಲ್ ಕುಯ್ದೇ ಇಲ್ಲ. ನಮ್ಮಣ್ಣ ನಮ್ಮ ಅಜ್ಜ ಹುಲ್ ಕುಯ್ದಿರೋದನ್ನ ನಮ್ಮಣ್ಣ ಪೋಸ್ ಕೊಡ್ತಾವ್, ನಾನೇ ಕುಯ್ದಿರೋ ಥರ. ಪಾಪ ನಮ್ಮ ಅಜ್ಜ ಎಲ್ಲ ಕಷ್ಟಪಟ್ಟು ಕೊಯ್ದಿಟ್ಟಿದ್ರು, ಇವನು ಪೋಸ್ಟ್ ಕೊಡ್ತಾ ಇದ್ದಾನೆ ನಾನೇ ಕುಯ್ದಿರೋ ಥರ. ಇವಾಗ ಕಟ್ಕೊತಾ ಇದ್ದಾನೆ ನಮ್ಮ ಅಜ್ಜ ಕುಯ್ದಿಟ್ಟಿರೋದ್ನೆಲ್ಲ. ನೋಡಿ ನಮ್ಮ ಅಜ್ಜ ಇನ್ನೂ ಕುಯ್ತಾನೇ ಇದ್ದಾರೆ.
ಅವ್ರಿಗೆ ಲವ್ ನೇಚರ್ ಮೇಲೆ ನಮ್ಮ ಅಜ್ಜಂಗೆ. ಸೊ ನೋಡಿ ಸೊಳ್ಳ ಎಲ್ಲ ಕಚ್ತಾ ಇತ್ತು ಸಖತ್, ಎಲ್ಲ ಕಾಲು ಕೈ ಎಲ್ಲ ಕೆರ್ಕೊಂತಾನೆ ಇದ್ದಾರೆ ನೋಡಿ. ಸೊ ಆಮೇಲೆ ನಮ್ಮ ಅಕ್ಕನ ಮಗ ಬಿಡಲಿಲ್ಲ, ಎಲ್ಲ ಕಟ್ ಮಾಡ್ಕೊಂಡು ನೋಡಿ ಅಲ್ಲಿ 3 ಕಿತ್ಕೊಂಡು ಬಂದಿದ್ದಾನೆ ಕಟ್ಟು ಅಂತ. ಅಷ್ಟೊಳಗೆ ನಮ್ಮ ಅಣ್ಣ ಕಟ್ಟೆ ಬಿಟ್ಟಿದ್ದಾನೆ. ಸೊ ನಮ್ಮ ಅಕ್ಕ ಬೈತಾ ಇದ್ದು, ನಮ್ಮ ಮಗ ಕಷ್ಟಪಟ್ಟು ಕುಯ್ದಿದ್ದಾನೆ, ಒಂದಾದರೂ ಇಸ್ಕೊಳ್ಳೋ ಅಂತ. ನೋಡಿ ಎಲೆ ಎಲ್ಲ ಹೆಂಗೆ ಕಿತ್ತಿದ್ದಾನೆ ನೋಡಿ. ಒಂದು ಹಂಗು ರೆಡಿ ಮಾಡ್ದ ಎಲ್ಲ ಕಿತ್ತಿ ನೋಡಿ. ನಮ್ಮ ಅಜ್ಜ ಮತ್ತೆ ಕುಯ್ಕೊಂಡು ಬಂದಿದ್ದಕ್ಕೆ ಅವ್ನು ಕಟ್ಟಿ ಅವ್ನು ಕೊಟ್ಟಿದ್ದಾರನ ತಗೊಂಡು ಬಂದು ನಮ್ಮ ಆಂಟಿ ಮಗ ನೋಡಿ ಗೈಸಲ್ಲಿ ಟುವಾಲ್ ಹೊಚ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾನೆ. ಸೊ ನಾವು ಸ್ವಲ್ಪ ಅಡಿಕೆ ಎಲೆ ಎಲ್ಲ ಇಟ್ಕೊಂಡು ಹಿಂಗಾರ ಒಣಗಿರೋದನ್ನೆಲ್ಲ ಇಟ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಆಂಟಿ ಮಗ ನೋಡಿ ಸೊಳ್ಳೆ ಅಂತೇಳಿ ಟುವಾಲ್ ಹೊಚ್ಕೊಂಡ್ಬಿಟ್ಟಿದ್ದಾನೆ. ಸೊ ಕುಡ್ಗುನೆಲ್ಲ ತೊಗೊಂಡೋಗಿದ್ವಿ, ಎಲ್ಲ ತೊಗೊಂಡು ಬರ್ತಾ ಇದ್ವಿ. ಸೊಳ್ಳೆ ಇದಾವೆ ನಮ್ಮ ಅಜ್ಜನ ಕಾಲ ಮೇಲೆ ನೋಡಿ ಗೈಸ್ ತುಂಬ ಸೊಳ್ಳೆಗಳು ಕೊಟ್ಟಿದ್ರು. ಅವ್ರಿಗೆ ಸೊಳ್ಳೆ ಕಡಿಯಲ್ವಂತೆ, ಕಹಿ ರಕ್ತ ಅವ್ರದ್ದು. ಸೊ ಎಷ್ಟು ಸೊಳ್ಳೆ ಇದ್ರು ಸುಮ್ಮನೆ ಇರ್ತಾರೆ. ನಮಗೆ ಒಂದು ಸೊಳ್ಳೆ ಕಡಿದ್ರು ಕೂಡ ನಾವು ಅಯ್ಯೋ ಅಂತ ತುಂಬ ಹೊತ್ತು ಅದನ್ನೇ ಹೇಳ್ತಾ ಇರ್ತೀವಿ, ಸೊಳ್ಳೆ ಸೊಳ್ಳೆ ಅಂತೇಳಿ. ನೋಡಿ ನನಗೂ ಸೊಳ್ಳೆ ಕಚ್ತಾ ಇತ್ತು, ಹಿಂಗಾರನ್ನೆಲ್ಲ ತಕ್ಕೊಂಡ್ವಿ ಅಲ್ಲಿ. ಸೊ ನಮ್ಮ ಅಜ್ಜ ಒಣಗಿರೋದಲ್ಲ ಅದು ಹಸಿ ತಗೊಂಡೋಗ್ಬೇಕು ಅಂತ ಹೇಳಿದ್ರು, ಆದರೂ ಕೂಡ ತಗೊಂಡು ಬರ್ತಾ ಇದ್ದೀವಿ ಮುಂದೆ ಹೋಗೋಸಣ ಅಂತ ಹೇಳಿಬಿಟ್ಟು. ನೋಡಿ ನಮ್ಮ ಅಕ್ಕ ವೀಡಿಯೋ ಮಾಡ್ತಾ ಇದ್ಲು ನಾನು ಬರೋದನ್ನೆಲ್ಲ. ಸೊ ಟೈಮ್ ಪಾಸ್ ಗಾಡಿ ಹೇಳ್ಬೇಕಲ್ಲ. ಸೊ ನೋಡಿ ಇದೇ ನಮ್ಮ ಅಜ್ಜನ ತೋಟ. ಸೊ ಇವಾಗ ಹೊಸದಾಗಿ ಆ ಕಡೆ ಇನ್ನೊಂದು ರೋಡ್ನ ನಮ್ಗೆ ಕೊಟ್ಟಿದ್ದಾರೆ. ಸೊ ಇದು ಅರ್ಧ ರೋಡಿಗಂತ ಬಿಟ್ಟಿದ್ದೀವಿ ಅಂತ ಎಲ್ಲ ನಮ್ಮ ಅಜ್ಜ ನಮ್ಮ ಅಕ್ಕಂಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನೋಡು ಇಲ್ಲಿ ತನಕ ಬರುತ್ತೆ, ಇದು ಸ್ವಲ್ಪ ರೋಡಿಗಂತ ಬಿಟ್ಟಿದ್ದೀವಿ, ಈ ಕಡೆ ಪಕ್ಕದ ಗದ್ದೆಯವರು ಇಷ್ಟು ರೋಡಿಗಂತ ಬಿಟ್ಟಿದ್ದಾರೆ. ನಾನು ಅದನ್ನು ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದೆ, ಇಲ್ಲಿ ತನಕ ನಮ್ಮದು ಇಲ್ಲಿ ತನಕ ಅವ್ರದ್ದು ಅಂತ. ನೋಡಿ ಬರುತ್ತೆ, 2 ವರ್ಷ ಬರುತ್ತೆ. ನಮ್ಮ ಅಕ್ಕ ಅವ್ರ ತೋಟದ ಬಗ್ಗೆ ಹೇಳ್ತಾ ಇದ್ರು, ನಮ್ಮ ಅಜ್ಜ ನಮ್ಮ ತೋಟದ ಬಗ್ಗೆ ಹೇಳ್ತಾ ಇದ್ರು. ನಮ್ಮ ಅಕ್ಕ ನಾವು ಇವಾಗ ಹೊಸ್ದಾಗೆಲ್ಲ ಮಾಡಿದ್ದೀವಿ, ಅವ್ರದ್ದು ತೋಟ ಎಲ್ಲ ಇದೆ, ಅಡಿಕೆ ಇವಾಗೆಲ್ಲ ಹಾಕಿದಾರಂತೆ. ಸೊ ಅದನ್ನೆಲ್ಲ ಹೇಳ್ತಾ ಇದ್ರು. ಅಜ್ಜ ಇವಾಗ ಹಾಕಿದ್ದೀವಿ, ನಾವಂತೂ ತಿನ್ನಲ್ಲ, ನಮ್ಮ ಮಕ್ಳಿಗೆ ಬರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು ನಮ್ಮ ಅಜ್ಜನ ಹತ್ರ. ಸೊ ನೋಡಿ ನಮ್ಮ ಅಜ್ಜ ನಮ್ಮ ಅಜ್ಜ ಎಲ್ಲ ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ನಮ್ಮ ಅಕ್ಕ ಹುಲ್ಲು ನೋಡಿ ತುಂಬ ಖುಷಿ ಪಡ್ತಾ ಇದ್ಲು. ಅವ್ರ ಊರ ಕಡೆ ಹುಲ್ಲಿಗೆ ಬಿಡೋದೇ ಇಲ್ವಂತೆ, ಹುಲ್ಲೆಲ್ಲ ಸತ್ತೋಗ್ಲಿ ಅಂತ ಔಷಧಿ ಹೊಡಿತಾರಂತೆ. ಸೊ ನಮ್ಮ ಕಡೆ ಅದೇನು ಹೊಡಿಯಲ್ಲ, ಪಾಪ ದನಕ್ಕೆ ತಗೊಂಡೋಗ್ಲಿ ಅಂತ ಎಲ್ಲ ಹಂಗೆ ಬಿಟ್ಟಿರ್ತಾರೆ. ಸೊ ಅದನ್ನೆಲ್ಲ ನೋಡಿ ನಮ್ಮ ಅಕ್ಕ ತುಂಬ ಖುಷಿ ಪಡ್ತಾ ಇದ್ಲು. ನಮ್ಮೂರಲ್ಲೆಲ್ಲ ಹುಲ್ಲಿಗೆಲ್ಲ ಔಷಧಿ ಹೊಡಿತಾರೆ ಅಂತ ಹೇಳಿ. ಸೊ ನಮ್ಮ ಅಜ್ಜ ಹೇಳ್ತಾ ಇದ್ರು, ಇಲ್ಲಿಂದ ಇಲ್ಲಿ ತನಕ ನಮ್ಮದು ಬರುತ್ತೆ, ಇನ್ನೂ 2 ವರ್ಷ ಬೇಕು ಇವ್ರದ್ದು ಬರೋಕ್ಕೆ ಅಂತ ಎಲ್ಲ ಹೇಳ್ತಾ ಇದ್ರು. ನಮ್ಮ ಅಜ್ಜಂಗೆ ಗೊಬ್ಬರ ಹಾಕಬೇಕು, ಮಣ್ಣು ಹಾಕಬೇಕು. ಸೊ ನಮ್ಮ ಅಕ್ಕ ಹೇಳ್ತಾ ಇದ್ಲು, ನಾವು 2 ಲಕ್ಷದ ಮಣ್ಣು ಓಡಿಸಿದ್ವಿ ಅಜ್ಜ ಅಂತ ಎಲ್ಲ ಅವಳು ಹೇಳ್ತಾ ಇದ್ಲು. ನಮ್ಮ ಅಜ್ಜ ಕೂಡ ನಾವು ಓಡಿಸ್ಬೇಕು ನೋಡಿ, ಇಲ್ಲಿ ತಂದು ಅರ್ಧ ಬರ್ಧ ಮಾಡಿದ್ದೀವಿ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಇದು ಈ ಕಡೆ ಇರೋದು ನಮ್ಮ ಅಯ್ಯೋರ್ದು ತೋಟ. ಅವರು ಇವಾಗ ಮಾಡ್ತಾ ಇದ್ದಾರೆ, ಅವ್ರದ್ದು ಇನ್ನೊಂದು ವರ್ಷ. ಅವ್ರದ್ದು ಎಲ್ಲ ಅಡಿಕೆ ಬಿಡೋ ಸ್ಟೇಜಿಗಿದೆ. ನೋಡಿ ಇಲ್ಲಿ ಹುಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಮಣ್ಣು ನೋಡಿ ಇಷ್ಟು ತೆಗ್ದು ಹಾಕಿದ್ದೀವಿ, ಇಷ್ಟು ಇನ್ನೂ 3 ಇದೆ ನಮ್ಮ ಅಯ್ಯೋರು ಹಾಕ್ಸಿರುವಂಥ ಮಣ್ಣು. ಅವ್ರ ತೋಟಕ್ಕೆ ಹಾಕಕ್ಕಂತ ಅವ್ರು ಅಲ್ಲಿ ರೋಡಲ್ಲಿ ಹಾಕ್ಸ್ಕೊಂಡಿದ್ದಾರೆ. ನಮಗೆಲ್ಲ ಗದ್ದೆ ಕೂಡ ಓಡಾಡೋಕ್ಕೆ ಅದೊಂದು ರೋಡ್ ಬಿಟ್ಕೊಂಡಿದ್ದೀವಿ. ಅವರು ಎಲ್ಲ ಮಣ್ಣು ಹಾಕ್ಕೊಂಡಿದ್ದಾರೆ, ಗೊಬ್ಬರ ತಂದು ಗೊಬ್ಬರ ಮಣ್ಣು ಸೇರಿಸಿ ಹಾಕೋಣ ಅಂತ ಎಲ್ಲ ಅವರು ಮಣ್ಣೆಲ್ಲ ತರಿಸಿ ರೋಡಲ್ಲಿ ಹಾಕ್ಸಿದ್ದಾರೆ. ಸೊ ನೋಡಿ ನಾಳೆ ನಾವು ಬರೋಷ್ಟೊತ್ತಿಗೆ ಆಟೋನ ಹಿಂದೆ ಮುಂದೆ ಮಾಡ್ತಾ ಇದ್ದ ನಮ್ಮಣ್ಣ. ಹಂಗೂ ಕೂಡ ನಮ್ಮಪ್ಪ ಬೇರೆ ಥರ ತಿರುಗಿಸ್ತಾರೆ, ಇವ್ನು ಬಂದು ಮುಂದೆ ಬಂದುಬಿಟ್ಟು ರಿವರ್ಸ್ ಹೋಗ್ಲಾರೆ ಕಟ್ಟೊಡ್ಯಕ್ಕೆ ನೋಡ್ತಾ ಇದ್ದಾನೆ ನೋಡಿ ಗೈಸ್. ಡೌನ್ ಐತೆ, ಆಟೋ ಸಿಕ್ಕಾಕೊಂಡ್ಬಿಡತ್ತೆ ಅಂತ ಹೇಳ್ತಾ ಇದ್ವಿ ನೋಡಿ, ಆದರೂ ಹಿಂದೆ ಮುಂದೆ ಮಾಡ್ತಾ ಇದ್ದ. ಸೊ ನೋಡಿ ಇವಾಗ ಏನಾಗುತ್ತೆ ಅಂತ. ತುಂಬ ಏನಿಲ್ಲ ಬಿಡ. ಸೊ ನೋಡಿ ಇಲ್ದೆಲ್ಲ ಅಳತೆ ಎಲ್ಲ ನೋಡ್ಕೊಂಡ, ಆದರೂ ಕೂಡ ಕೇಳಲಿಲ್ಲ. ನಮ್ಮ ಅಜ್ಜ ಹೇಳ್ತಾನೇ ಇದ್ರು, ಬೇಡ ಕಣಪ್ಪ ಸಿಕ್ಕಾಕೊಳ್ಳುತ್ತೆ ಅಂತ. ಆದರೂ ಹಿಂದೆ ಮುಂದೆ ನೋಡ್ಲಿಲ್ಲಂಗೆ ಸಿಕ್ಕಾಕ್ಸೇ ಹೇಳೋ ಮತ್ತು ಕೇಳೋದೇ ಇಲ್ಲ ಗೈಸ್. ಭಾಳ ತುಂಟ ನಮ್ಮಣ್ಣ ನೋಡಿ, ಹೇಳ್ತಾನೇ ಇದ್ವಿ ಬಟ್ ಹಿಂದೆ ಮುಂದೆ ಮಾಡ್ತಾ ಇದ್ದ. ಸೊ ಅವಾಗ ನಾವು ಗಿಡದ ವಿಡಿಯೋ ಮಾಡ್ತಾ ಇದ್ಲು ನಮ್ಮ ಅಕ್ಕ. ಅವಳಿಗೆ ಗಿಡ ಅಂದರೆ ತುಂಬ ಲವ್. ನಮ್ಮ ವಿಡಿಯೋ ಮಾಡು ಅಂದರೆ ಬರೀ ಗಿಡದ್ದೇ ವಿಡಿಯೋ ಮಾಡ್ಕೊಬಂದಿದ್ದಾಳೆ ಗಾಯ್ಸ್. ನೋಡಿ ಬರೀ ಗಿಡನೇ ತೋರಿಸ್ತಾ ಇದ್ದಾಳೆ. ಸೊ ಅವನು ಆ ಟೈಮಲ್ಲಿ ಹಿಂದೆ ಮುಂದೆ ಮಾಡ್ತಾ ಇದ್ದ ಆಟೋನ. ಸೊ ನೋಡಿ ಹಂಗೂ ಲಾಸ್ಟಿಗೆ ಕೇಳಲಿಲ್ಲ, ರಿವರ್ಸ್ ತಂದು ಸಿಗಾಕ್ಸೇ ಬಿಟ್ಟ ನಮ್ಮ ಆಟೋನ. ಸೊ ನೋಡಿ
ಹತ್ತಿಸಕ್ಕೆ ಟ್ರೈ ಮಾಡ್ತಾ ಇದ್ದ. ನಾನು ಹತ್ತಿಸ್ತೀನಿ ನಂಗೆ ಗೊತ್ತು ಅಂತ ಹೇಳ್ತಾ ಇದ್ದ. ನಾವೆಲ್ಲ ಹೋಗಿ ಕೈ ಹಾಕಿದ್ಮೇಲೆ ಆಟೋ ಮೇಲೆ ಹತ್ತಿತ್ತು ನೋಡಿ ಗೈಸ್. ಎಲ್ಲ ತಳ್ಳಿದ್ವಿ, ಮುಂದೆ ಬಂತು ಆಟೋ. ಇವಾಗ ಎಲ್ಲ ಹತ್ತುತ್ತೀವಿ ನೋಡಿ ಗೈಸ್. ಹಂಗೂ ಮೇಲೆ ಹತ್ತಿಸ್ಬಿಟ್ಟ. ಹಠ ಅವನಿಗೆ, ತುಂಬ ಹಠ ಅವನಿಗೆ. ನೋಡಿ ಕುತ್ಕೊಂಡಿದ್ದಾನೆ ನೋಡಿ ಗೈಸ್. ಇಷ್ಟು ಹುಲ್ಲು ಕಿತ್ಕೊಂಡು ಬಂದಿದ್ದಾರೆ ನಮ್ಮ ಅಜ್ಜ. ಇನ್ನೇನು ಹೊರಟ್ರಿ ಮನೆಗೆ ನೋಡಿ. ಸಖತ್ ಸೊಳ್ಳೆ ಇದ್ರೆ ನಾನು ನೀರು ಕುಡಿಬೇಕು, ಬೇಗ ಹೋಗು. ಸಪ್ಪೆ ನೋಡಿ ಗೈಸ್. ಇದು ಕೂಡ ಹಾಕ್ಲಿದೆ ದನಕ್ಕೆ, ಕುರಿ ಎಲ್ಲ ತಿಂತವೆ. ಇದೆ ಗೈಸ್ ಸಪ್ಪೆ. ಇದು ಕೂಡ ನಮ್ಮ ಸ್ವಲ್ಪ ಜಾಗದಲ್ಲೇ ಹಾಕೊಂಡಿರೋದು ಸಪ್ಪೆ. ಇನ್ನೇನು ಹೊರಡ್ವಿ ಗೈಸ್. ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಾನೆ ಗುಂಡಿ ರೋಡಲ್ಲಿ ಕೂಡ. ನಮ್ಮ ಅಜ್ಜ ಹಿಂಗೋಗೋ ಅಂತಿದ್ರು. ಬಟ್ ಆದ್ರೂ ಅವ್ನ ಮನ್ಸಿಗೆ ಬಂದಿದೆ ಅವ್ನು ಮಾಡ್ತಾ ಇದ್ದ. ಸೊ ನಮ್ಮ ಅಕ್ಕನ ಮಗ, ನಮ್ಮ ಆಂಟಿ ಮಗ ಎಲ್ಲ ನೀರು ಕುಡಿಬೇಕು, ಬೇಗ ಸ್ಪೀಡ್ ಹೋಗೋ, ನಾನು ನಿಧಾನ ಹೋಗೋ ಅಂತ. ನಮ್ಮ ಅಕ್ಕನ ಮಗ ಸ್ಪೀಡ್ ಹೋಗು ಅಂತ. ಸೊ ನೋಡಿ ಕಾರ್ ಮಾಡ್ಕೊಂಡ್ಬಿಟ್ಟೆ ಎಷ್ಟು ಸ್ಪೀಡ್ ಹೊಡಿತಾನೆ ಗಾಡಿ ಅಂತ ನೋಡಿ ಹೆಂಗ್ ಮಾಡ್ತಾನೆ. ಎಲ್ಲ ಸೊಳ್ಳೆ ಕಚ್ಚಿಸ್ಕೊಂಡಿದ್ರೆ ಎಲ್ಲ ಕಾಲ ಮೇಲೆಲ್ಲ ಟೂವಲಿಗೆ ಜಗಳ ಮಾಡ್ಕೊಂತ ಕುತ್ಕೊಂಡಿದ್ವಿ ಗೈಸ್. ನಂಗೆ ಕೊಡು ಅಂತ. ತುಂಬ ನೀರು ಕುಡಿಯಂಗೆ ಆಗ್ಬಿಟ್ಟಿತ್ತು. ನಮ್ಮ ಅಜ್ಜ ಹೆಂಗ್ ಬೇಕಂಗೆ ಹೊಡಿತಾನೆ ಗೈಸ್ ಗಾಡಿನ. ಎಷ್ಟು ಹೇಳಿದ್ರು ಕೇಳಲ್ಲ. ಘಾಟಿ ಸೆಕ್ಷನಲ್ಲಿ ಹೋಗಿ ಬಂದಂಗೆ ಆಯಿತು ಗೈಸ್. ತುಂಬ ಸ್ಪೀಡು ಆಟೋ ಓಡಿಸೋದು. ಪೂರ್ತಿ ಆಟೋ ಅಂತಲೇ ಅನಿಸ್ಲಿಲ್ಲ ನಮಗೆ. ಬೈಕಲ್ಲಿ ಹೋಗಿ ಬಂದಂಗೆ ಮಾಡ್ತಾನೆ. ಬೈಕ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ ನಾವು, 2 ವೀಲರ್ಸ್. ಹಿಂಗೆ ಮಾಡ್ತಾನೆ ಗೈಸ್. ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಿದ್ದಾನೆ ಅಂತ. ಸೊ ರೋಡ್ ಸೈಡ್ ಎಲ್ಲ ದನ ಎಲ್ಲ ಮೇಯಿಸ್ತಾ ಇದ್ರು. ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಸೈಡು. ಪೇಟೆಲಿ ಏನಿದ್ರು ಜನ ನೋಡಬೇಕಷ್ಟೆ. ಸೊ ಹಳ್ಳಿ ಸೈಡ್ ತುಂಬ ನೇಚರ್ಸು, ಒಬ್ರೊಬ್ರು ಒಂದೊಂದು ಥರ ತುಂಬ ತಿಳ್ಕೊಳ್ಳೋದಿರುತ್ತೆ, ತುಂಬ ನೋಡೋದಿರುತ್ತೆ ಗೈಸ್. ಹಾಗೆ ಚೆನ್ನಾಗಿ ದುಡ್ಡು ಕೂಡ ಮಾಡ್ತಾರೆ ಹಳ್ಳಿ ಜನ ಅಡಿಕೆ ಟೈಮಲ್ಲೆಲ್ಲ. ಇನ್ನು ಹಳ್ಳಿ ಪೇಟೆ ಜನ ಅಂದರೆ ಒಂದೇ ಥರ ಕೆಲಸ ಅವರಿಗೆ. ಸೊ ಹಳ್ಳಿಲಿ ಅಂದರೆ ವೆರೈಟಿ ಆದಂತಹ ಕೆಲಸನ ನಾವು ಮಾಡ್ತೀವಿ. ಸೊ ಅಡಿಕೆ ಟೈಮಲ್ಲೆಲ್ಲ ಅಡಿಕೆ ಸುಲಿಯಕ್ಕೆ ಹೋಗ್ತಾರೆ. ಬೇರೆ ಟೈಮಲ್ಲೆಲ್ಲ, ಈಗ ಮಳೆ ಟೈಮಲ್ಲೆಲ್ಲ ರಾತ್ರಿ ಎಲ್ಲ ಬದ ಕಟ್ಟಕ್ಕೆ ಹೋಗ್ತಾರೆ. ಇನ್ನೇನು ಬಂದು ಬೀಚ್ ಅಲ್ಲಿ ನೋಡಿ ಗೈಸ್. ಮುಂದೆ 2 ಟಾಟಾ ಎಸಿ ಬರ್ತಿದೆ ನೋಡಿ ಗೈಸ್. ಹೆಂಗ್ ನುಗ್ತ ನೋಡಿ ಗೈಸ್. ಕೇಳೋದೇ ಇಲ್ಲ. ಕೂಡ ಕರ್ಕೊಂಡು ಬಂದೇ ಬಿಟ್ಟ ನಮಗೆ. ನೋಡಿ ಮುಂದೆ ಅವ್ನ ಫ್ರೆಂಡ್ಸ್ ಸಿಕ್ಕಿದ್ರು, ಅವನಿಗೂ ಮಾತಾಡಿಸ್ಕೊಂತ ಇನ್ನೇನು ಮೇಲೆ ಹತ್ತಿದ್ವಿ ನೋಡಿ. ನಕ್ಕೊಂತ ಅವ್ರ ಫ್ರೆಂಡ್ಸ್ ಏನೋ ಮಾತಾಡ್ಸ್ಕೊಂತ ಮೇಲೆ ಹತ್ತಿದ್ವಿ ನೋಡಿ. ನಮ್ಮ ಅಜ್ಜ ಇಲ್ಲೇ ನಿಲ್ಲಿಸೋ ಸಾಕು ಅಂತ ಹೇಳ್ತಾ ಇದ್ರು. ನಿಲ್ಲಿಸಿ ಒಳಗೆ ಬಂದಿದ್ದು ನೋಡಿ ಗೈಸ್. ಇಲ್ಲಿ ನಮ್ಮ ಕೈ ಕುತ್ಕೊಂಡಿದ್ದಾಳೆ ಅಂತ ಮನೇಲಿ ಇದ್ಲಲ್ಲ ನೋಡಿ. ನಮ್ಮ ಅಮ್ಮ ಅನ್ನಕ್ಕೆ ಹೋಗ್ಬಿಟ್ಟು ನಮ್ಮ ಆಂಟಿ ಅಂತ ಹೇಳ್ಬಿಟ್ಟೆ. ತುಂಬ ಮಾವಿನಕಾಯಿ ಎಲ್ಲ ಹಂಗಂಗೆ ಹಾಕಿದ್ವಿ ನೋಡಿ ಗೈಸ್. ಅಲ್ಲೆಲ್ಲ ತುಂಬ್ತಾ ಇದ್ದಾರೆ. ಸೊಳ್ಳೆ ಕಚ್ಚಿಸ್ಕೊಂಡು ಕೆರ್ಕೊಂತಿದ್ದ ನಮ್ಮ ಆಂಟಿ ಮಗನ ಮೂತಿ ನೋಡಿ.